ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಸಿ ಇ ಟಿ ಕಾಲೇಜ್ ಯಾವಾಗ ಶುರು ಆಗುತ್ತೆ ಅದರ ಡೇಟ್ ರಿವೀಲ್ ಮಾಡಿದ್ದಾರೆ. ಸಾಕಷ್ಟು ವಿದ್ಯಾರ್ಥಿಗಳು ಸಾಕಷ್ಟು ಡೇಸಿಂದ ಕಾಯ್ತಾ ಇದ್ದೀರಾ ಯಾವಾಗ ಶುರು ಆಗುತ್ತೆ ಅಂತ. ಲೇಟೆಸ್ಟಾಗಿ ಮಾಹಿತಿಗಳು ಕೂಡ ಬಂದಿದ್ದಾವೆ, ಅದನ್ನು ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟದ ಲೆಕ್ಕ ಮಾಡಿ. ಇಲ್ಲಿ ಲೇಟೆಸ್ಟ್ ಮಾಹಿತಿ ಪ್ರಕಾರ ಕೆಲವೊಂದು ಖಾಸಗಿ ಕಾಲೇಜುಗಳು ಮುಂಚೆನೆ, ಅಂದರೆ ನಿಮ್ಮದು ಕೌನ್ಸಿಲಿಂಗ್ ಶುರು ಆಗೋಕ್ಕಿಂತ ಮುಂಚೆನೇ ನಿಮಗೆ ಖಾಸಗಿ ಕಾಲೇಜುಗಳು, ಡೀಮ್ಡ್ ಯೂನಿವರ್ಸಿಟಿಗಳು, ಅದೇ ರೀತಿ ಪ್ರೈವೇಟ್ ಯೂನಿವರ್ಸಿಟಿಗಳು ಕ್ಲಾಸಸ್ಸನ್ನು ಶುರು ಮಾಡಿದ್ರು. ನಂತರ ಸರ್ಕಾರ ಮತ್ತೆ ನೋಟಿಸ್ನ ಕೊಡ್ತು, ಕೆಲವೊಂದು ಕಾಲೇಜುಗಳು ರಿಸ್ಯೂಮ್ ಮಾಡಿದ್ರು, ಅಲ್ಲಿ ಸ್ಟಾಪ್ ಮಾಡಿದ್ರು. ಆದರೆ ಇಲ್ಲಿ ಕೆಲವೊಂದು ಕಾಲೇಜುಗಳು ಈಗ ಲೇಟೆಸ್ಟ್ ಮಾಹಿತಿ ಪ್ರಕಾರ ಏನು ಮಾಡ್ತಿದ್ದಾರೆ ಅಂದರೆ, ನವಂಬರ್ ಫಸ್ಟ್ ವೀಕಿಂದ ನಿಮಗೆ ಕ್ಲಾಸಸ್ಸನ್ನು ಕೂಡ ಕಮೆಂಟ್ಸ್ ಮಾಡ್ತಾಯಿದ್ದಾರೆ. ಖಾಸಗಿ ಕಾಲೇಜುಗಳು ಯಾವ್ಯಾವ ಪ್ರೈವೇಟ್ ಅದೇ ರೀತಿ ಡೀಮ್ಡ್ ಯೂನಿವರ್ಸಿಟಿಗಳು ಬರ್ತವೆ, ಅವು ನಿಮಗೆ ನವಂಬರ್ ಫಸ್ಟ್ ವೀಕಿಂದ ನಿಮಗೆ ಕ್ಲಾಸಸ್ಸನ್ನು ಕೂಡ ಶುರು ಮಾಡೋಕ್ಕೆ ಮಾಹಿತಿಯನ್ನು ಕೊಟ್ಟಿದ್ದಾವೆ. ಅಲ್ಲಿ 3 ವೀಕ್ ಬಂದ್ಬಿಟ್ಟು 3 ಇಯರ್ ಬಂದ್ಬಿಟ್ಟು 3 ವೀಕ್ ಬಂದ್ಬಿಟ್ಟು ನಿಮಗೆ ಕೋರ್ಸ್ನ ಮಾಡ್ತಾರೆ, ಮಾನವೀಯ ಮೌಲ್ಯಗಳು ಅಂತ. ಈ ಕೋರ್ಸ್ಗಳು ನಿಮಗೆ ಹ್ಯುಮ್ಯಾನಿಟಿ ಬಗ್ಗೆ, ಅದೇ ರೀತಿ ಮೌಲ್ಯಗಳ ಬಗ್ಗೆ ನಿಮಗೆ ಸ್ಟಾರ್ಟಿಂಗ್ ನಿಮಗೆ ಇಂಜಿನಿಯರಿಂಗ್ ಶುರು ಆದಾಗ ಮಾಡಬೇಕು ಅಂತ ಕಂಪಲ್ಸರಿ ಇರುತ್ತೆ. ಆ ಕೋರ್ಸನ್ನು ಕೂಡ 3 ವೀಕ್ ಮಾಡ್ತಾರೆ. ಅದೇ ರೀತಿ ಸಿ ಇ ಟಿ ಮೂಲಕ ಹೋಗೋ ವಿದ್ಯಾರ್ಥಿಗಳಿಗೆ ನವಂಬರ್ ಎಂಡ್ವರೆಗೂ ಕೌನ್ಸಿಲಿಂಗ್ ಪ್ರೊಸೆಸ್ ಕಾಡೋ ಕಾರಣ ನವಂಬರ್ ಲಾಸ್ಟ್ ವೀಕ್ ಅದೇ ರೀತಿ ಡಿಸೆಂಬರ್ ಫಸ್ಟ್ ವೀಕಿಂದ ನಿಮಗೆ ಕ್ಲಾಸಸ್ ಕಮೆನ್ಸ್ ಆಗೋದು ಶುರು ಆಗೋದು ಖಂಡಿತ ನಿಜ. ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ, ಅದರ ಬಗ್ಗೆ ಪೇಪರಲ್ಲಿ ಕೂಡ ಬಂದಿದೆ. ನವಂಬರ್ ಫಸ್ಟ್ ವೀಕಿಂದ ನಿಮಗೆ ಯಾವೆಲ್ಲ ಖಾಸಗಿ ಕಾಲೇಜುಗಳು ಅದೇ ರೀತಿ ಪ್ರೈವೇಟ್ ಕಾಲೇಜಸ್ಗಳಿದ್ದಾವೆ ಅಂಥ ಕಾಲೇಜುಗಳಲ್ಲಿ ಶುರು ಆಗುತ್ತೆ. ಇನ್ನು ಸಿ ಇ ಟಿ ಮೂಲಕ ಹೋಗೋ ವಿದ್ಯಾರ್ಥಿಗಳಿಗೆ ನವಂಬರ್ ಲಾಸ್ಟ್ ವೀಕ್ ಅದೇ ರೀತಿ ಡಿಸೆಂಬರ್ ಫಸ್ಟ್ ವೀಕಿಂದ ನಿಮಗೆ ಕ್ಲಾಸಸ್ ಕೂಡ ಕಮೆನ್ಸ್ ಆಗುತ್ತೆ. ಅವರಿಗೆ ನೇರ ತರಗತಿ ಆರಂಭಿಸೋ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಅವರಿಗೆ ಯಾವುದೇ ರೀತಿ ಕೋರ್ಸ್ಗಳು ಮಾಡೋದಿಲ್ಲ, ನೇರವಾಗಿ ತರಗತಿಯನ್ನು ಮಾಡೋದಕ್ಕೆ ಆಯೋಜನೆ ಕೂಡ ಮಾಡ್ತಾ ಇದ್ದಾರೆ.